ಇವತ್ತು ನಮ್ಮ ಅಜ್ಜಿ ಊರಲ್ಲಿ ಜಾತ್ರೆ ಇತ್ತು. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಕಾರ್ ತೊಗೊಂಡು ನಮ್ಮ ಅಜ್ಜಿ ಊರ ಕಡೆ ಹೊರಟಿದ್ದಕ್ಕೆ ಹಾಗೆ ಫ್ರೆಂಡ್ಸ್ ಎಲ್ಲ ಅಪರೂಪಕ್ಕೆ ಸಿಕ್ಕಿದ್ವಿ ಅಂದ್ಬಿಟ್ಟು ಹಾಗೆ ಗಾಡಿಗಳು ತೊಗೊಂಡು ಬಾವಿಯಲ್ಲಿ ಈಜಾಡ್ಕೊಂಡು ಹಾಗೆ ಮತ್ತು 11 ಗಂಟೆ ಹಿಂಗೆ ಆರತಿ ಸ್ಟಾರ್ಟ್ ಆಯಿತು. ನಮ್ಮ ಮನೇಲೂ ಈ ಥರ ಮತ್ತು ಆರತಿ ತೊಗೊಂಡೋದ್ರು. ಆಲ್ಮೋಸ್ಟ್ ಎಲ್ಲ ಹಳ್ಳಿ ಕಡೆಯೂ ಇದೇ ಥರ ತೊಗೊಳ್ತಾರೆ ಅಂತ ಅಂದ್ಕೊತೀನಿ. ಹಾಗೆ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಆರತಿ ತೊಗೊಂಡು ಎಲ್ಲ ದೇವಸ್ಥಾನ ಎಲ್ಲ ಸುತ್ತಾಕ್ಬಿಟ್ಟು ಆರತಿ ಪೂಜೆ ಮಾಡ್ಕೊಂಡು ದೇವ್ರಿಗೆ ಪೂಜೆ ಮಾಡಿಕೊಂಡು ಎಲ್ಲ ಕೈ ಮುಕ್ಕೊಂಡು ಎಲ್ಲರೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು ಮತ್ತು ದೇವರಿಗೆ ಬಲಿ ಕೊಟ್ಕೊಂಡು ಮತ್ತು ನಾವು ಕಾರ್ ತಗೊಂಡು ನೈಟ್ ಹೊತ್ತು ನಾವು ಫ್ರೆಂಡ್ಸ್ ಎಲ್ಲ ಒಂದು ರೌಂಡ್ಸ್ ಹೋಗೋಣ ಅಂತ